नमस्कार स्नेहितरे, सत्यशोधन यूट्यूब चानल गे स्वागत। ई कुतंत्रि आर्य ब्राह्मणरु सृष्टिसिरुव कुतंत्रद देवरु धर्मक्के भारतद बहुसंख्यातरु हेगे भ्रांतिगे ओळपट्टिद्दारे मत्तु एष्टोंदु अज्ञान मौढ्यक्के गुरियागिद्दारे अंत नीवु कण्णारे नोड्ता इद्दीरि। अमेरिकद जनरु विज्ञानद विविध संशोधनेगळु माडुत्ता विविध रोगगळु कंडुहिडिदु रोगद लक्षणगळिंद रोगक्के कारण परिणामगळु कंडुहिडिदु ಅದಕ್ಕೆ ಸೂಕ್ತವಾದ ವೈಜ್ಞಾನಿಕ ಔಷಧಿಗಳನ್ನು ತಯಾರಿಸಿ ಅವಶ್ಯಕತೆ ಇರುವ ರಾಷ್ಟ್ರಗಳಿಗೆ ಮಾರಾಟ ಮಾಡುತ್ತಾ ಇದ್ದಾರೆ। ಇದು ವಿಶ್ವದ ಶ್ರೀಮಂತ ಮತ್ತು ಬಲಿಷ್ಠ ರಾಷ್ಟ್ರವೂ ಆಗಿದೆ। ಅದೇ ತರ ಜಪಾನ್ ದೇಶ ಕೂಡ ಸೈನ್ಸ್ ಮತ್ತು ಟೆಕ್ನಾಲಜಿಗೆ ಹೆಚ್ಚು ಒತ್ತು ಕೊಡುತ್ತಾ ದೊಡ್ಡ ದೊಡ್ಡ ಯಂತ್ರೋಪಕರಣಗಳು ಯುದ್ಧಕ್ಕೆ ಸಂಬಂಧಿಸಿದ ರೋಬೋಟ್ ಕಂಟ್ರೋಲ್ ಯುದ್ಧ ಟ್ಯಾಂಕರ್ಗಳು ವಿವಿಧ ಶಸ್ತ್ರಾಸ್ತ್ರಗಳನ್ನು ತಯಾರಿಸಿ ಅವಶ್ಯಕತೆ ಇರುವ ದೇಶಗಳಿಗೆ ಮಾರಾಟ ಮಾಡುತ್ತಾ ವಿಶ್ವದ ಶ್ರೀಮಂತ ರಾಷ್ಟ್ರಗಳಲ್ಲಿ ಒಂದಾಗಿದೆ। ಆದರೆ ಭಾರತ ದೇಶ ವಿದೇಶಿ ಆರ್ಯರ ಗುಲಾಮಗಿರಿಗೆ ಒಳಪಟ್ಟು ಸಾಮಾಜಿಕವಾಗಿ ಆರ್ಥಿಕವಾಗಿ ಹಿಂದುಳಿದಿದೆ। ಭಾರತೀಯ ಜನರು ಈ ಆರ್ಯರ ಜೊತೆಗೂಡಿ ಸೈನ್ಸ್ ಮತ್ತು ಟೆಕ್ನಾಲಜಿಯನ್ನು ರಿಸರ್ಚ್ ಮಾಡುವ ಬದಲು ಕಾಣದ ಮತ್ತು ಇಲ್ಲದ ದೇವರಗಳನ್ನು ಹುಡುಕುತ್ತಿದ್ದಾರೆ। ಕೆಲವರು ಟಾಯ್ಲೆಟ್ಗೆ ಹೋಗುವಾಗಲೂ ದೇವರನ್ನು ಸ್ಮರಣೆ ಮಾಡುತ್ತಾರೆ, ಟಾಯ್ಲೆಟ್ ರೂಮ್ನಲ್ಲಿಯೂ ಕೂಡ ದೇವರ ಗುಣಗಾನ ಪದಗಳು ಹಾಡುತ್ತಾರೆ। ಅಂದರೆ ಜನರು ಎಷ್ಟೊಂದು ಮತಿಭ್ರಾಂತಿಯರಾಗಿದ್ದಾರೆ ಅಂತ ಇಲ್ಲಿ ಊಹಿಸಬಹುದು। ಈ ಆರ್ಯ ಬ್ರಾಹ್ಮಣರ ಕುತಂತ್ರದ ದೇವರು ಧರ್ಮಕ್ಕೆ ಬಲಿಯಾಗಿ ಭಾರತದ ಮೂಲ ನಿವಾಸಿಗಳು ಸಂಪೂರ್ಣ ಮಾನಸಿಕ ಗುಲಾಮರಾಗಿದ್ದಾರೆ। ಹಾಗಾಗಿ ದೇಶ ಅಜ್ಞಾನ ಬಡತನಕ್ಕೆ ಗುರಿಯಾಗಿದೆ। ಹಾಗಾದರೆ ಇದರ ಹಿನ್ನೆಲೆಯ ಇತಿಹಾಸದ ಬಗ್ಗೆ ಸ್ವಲ್ಪ ಅವಲೋಕನ ಮಾಡೋಣ। ಭಾರತದ ನಿಜವಾದ ರಾಷ್ಟ್ರಪಿತ ಮಹಾತ್ಮ ಜ್ಯೋತಿರಾವ್ ಫುಲೆಯವರು ಬರೆದ ಗುಲಾಮಗಿರಿ ಎಂಬ ಪುಸ್ತಕದ ಅಧ್ಯಾಯ 1ರಲ್ಲಿ ಈ ರೀತಿಯಾಗಿ ಹೇಳುತ್ತಾರೆ। ಇತಿಹಾಸದ ಅವಲೋಕನದಿಂದ ತಿಳಿದು ಬರುವುದೇನೆಂದರೆ ಬ್ರಾಹ್ಮಣರು ಮೂಲತಃ ಅರಬ್ಬಿ ಸಮುದ್ರದ ಆಚೆಗಿನ ದೂರದ ಇರಾನ್ ದೇಶದ ಮೂಲ ನಿವಾಸಿಗಳು। ಬಹಳಷ್ಟು ವಿದ್ವಾಂಸರು ತಮ್ಮ ಅಧಿಕೃತ ದಾಖಲೆಗಳಲ್ಲಿ ಬ್ರಾಹ್ಮಣರು ಈ ದೇಶದ ಮೂಲ ನಿವಾಸಿಗಳಲ್ಲ, ಅವರು ಇರಾನಿಯನ್ನರು ಅಥವಾ ಆರ್ಯನರು ಎಂದು ಈಗಾಗಲೇ ಸಾಬೀತುಪಡಿಸಿದ್ದಾರೆ ಅಂತ ಹೇಳಿದ್ದಾರೆ। ಈ ಆರ್ಯನರು ಭಾರತದ ರಾಜ್ಯಗಳ ಮೇಲೆ ದಾಳಿ ಮಾಡುತ್ತಾ ಭಾರತದ ಅನೇಕ ರಾಜ್ಯಗಳಲ್ಲಿ ನೆಲೆ ನಿಲ್ಲುತ್ತಾರೆ। ನಂತರದ ದಿನಗಳಲ್ಲಿ ಆರ್ಯರಲ್ಲಿ ಪ್ರಮುಖನಾದ ಬ್ರಹ್ಮ ಎನ್ನುವವನು ತಮ್ಮ ತಂಡದ ನಾಯಕನನ್ನಾಗಿ ವಾಮನ್ ಎನ್ನುವ ಇನ್ನೊಬ್ಬ ಆರ್ಯನನ್ನು ನೇಮಿಸಿ ಇಲ್ಲಿನ ಪೂರ್ವಿಕ ಮೂಲ ನಿವಾಸಿಗಳನ್ನು ಗುಲಾಮರಾಗಿ ಮಾಡುವಲ್ಲಿ ಯಶಸ್ವಿಯಾಗುತ್ತಾರೆ। ನೋಡಿ, ಬ್ರಹ್ಮಗೆ 3 ತಲೆ ಆಗಲಿ 4 ತಲೆ ಆಗಲಿ ಇರಲಿಲ್ಲ, ಇದೊಂದು ಬ್ರಾಹ್ಮಣರ ಇಮ್ಯಾಜಿನರಿ ಡ್ರಾಯಿಂಗ್ ಆಗಿದೆ। ಮತ್ತು ಇದು ಕೂಡ ಎಲ್ಲಿಂದ ಕಾಪಿ ಪೇಸ್ಟ್ ಮಾಡಿದ್ದಾರೆ ಅಂತ ನಿಮಗೆ ಮುಂದಿನ ವಿಡಿಯೋಗಳಲ್ಲಿ ಅರ್ಥ ಆಗುತ್ತೆ। ಮುಂದೆ ಈ ಬ್ರಹ್ಮನ ಮರಣಾನಂತರ ಅಂದರೆ ಬ್ರಹ್ಮ ಸತ್ತ ನಂತರ ಆರ್ಯನರನ್ನು ಬ್ರಾಹ್ಮಣರು ಎಂದು ಕರೆಯಲಾಯಿತು ಅಂತ ಜ್ಯೋತಿಬಾ ಫುಲೆ ಅವರು ಹೇಳುತ್ತಾರೆ। ಮುಂದೆ ಈ ಬ್ರಹ್ಮನ ಮರಣಾನಂತರ ಆರ್ಯನರ ಉತ್ತರಾಧಿಕಾರಿಯಾಗಿ ಮನು ಎಂಬ ವ್ಯಕ್ತಿಯಾಗುತ್ತಾನೆ। ಮುಂದೆ ಈ ಮನು ಎಂಬ ವ್ಯಕ್ತಿ ಬ್ರಹ್ಮನ ಬಗ್ಗೆ ಅನೇಕ ಕಪೋಲಕಲ್ಪಿತ ಕಥೆಗಳನ್ನು ಸಿದ್ಧಪಡಿಸುತ್ತಾನೆ ಅಂತ ಹೇಳುತ್ತಾರೆ। ಮಿತ್ರರೇ, ನೀವು ಕೂಡ ಈ ಮನು ಎಂಬ ವ್ಯಕ್ತಿ ಬರೆದ ಮನುಸ್ಮೃತಿ ಶಾಸ್ತ್ರ ಓದಿರಬೇಕು। ಈ ಮನುಸ್ಮೃತಿಯ ಅಧ್ಯಾಯ 1ರಲ್ಲಿ ಬ್ರಹ್ಮನ ಹುಟ್ಟಿನ ಬಗ್ಗೆ ಎಷ್ಟೊಂದು ಕಪೋಲಕಲ್ಪಿತ ಮತ್ತು ಅನ್ಸೈಂಟಿಫಿಕ್ ಆಗಿ ಬರೆದಿದ್ದಾನೆ ಅಂತ ಓದಬಹುದು। ಮತ್ತು ಇದೇ ಮನುಸ್ಮೃತಿ ಶಾಸ್ತ್ರದ ಇತರ ಅಧ್ಯಾಯಗಳಲ್ಲಿ ಭಾರತದ ಮೂಲ ನಿವಾಸಿಗಳಿಗೆ ಶೂದ್ರರನ್ನಾಗಿ, ಅಂತ್ಯಜರನ್ನಾಗಿ ಮತ್ತು ರಾಕ್ಷಸರನ್ನಾಗಿ ಅವಮಾನಿಸಲಾಗಿದೆ। ಮತ್ತು ಇಲ್ಲಿಯ ಜನರ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ, ರಾಜಕೀಯ ಹಕ್ಕುಗಳನ್ನು ಕಿತ್ತುಕೊಂಡು ಹೇಗೆ ತಮ್ಮ ಗುಲಾಮರನ್ನಾಗಿ ಮಾಡಿಕೊಂಡಿದ್ದಾರೆ ಅಂತಲೂ ನೋಡಬಹುದು। ಹಾಗಾಗಿ ಬ್ರಾಹ್ಮಣರ ಪೂರ್ವಜನಾದ ಬ್ರಹ್ಮನನ್ನು ಬ್ರಾಹ್ಮಣರು ದೇವರು ಸೃಷ್ಟಿಕರ್ತ ಅಂತಲೂ ಪ್ರಚಾರ ಮಾಡುತ್ತಾರೆ, ಇದು ನಮಗೆ ಅನಾವಶ್ಯಕ। ಆದರೆ ಇದನ್ನು ಕೇಳಿ ಇಲ್ಲಿನ ಮೂಲ ನಿವಾಸಿಗಳು ಕೂಡ ಬ್ರಹ್ಮ ದೇವರು ಸೃಷ್ಟಿಕರ್ತ ಅಂತ ಹೇಳ್ತಾ ಇದ್ದಾರಲ್ಲ, ಇದರ ಬಗ್ಗೆ ಮಾತನಾಡಲೇಬೇಕಾಗಿದೆ। ನೀವು ಯಾವ ಆರ್ಯ ಬ್ರಾಹ್ಮಣನಿಗೆ ಹುಟ್ಟಿದವರಲ್ಲ, ನಿಮ್ಮ ನಿಮ್ಮ ತಂದೆ ತಾಯಿಗೆ ಹುಟ್ಟಿದ್ದೀರಿ। ಬ್ರಹ್ಮ ಸೃಷ್ಟಿಕರ್ತನೂ ಅಲ್ಲ, ದೇವರೂ ಅಲ್ಲ, ನಿಮ್ಮ ಹಾಗೆ ಕಣ್ಣು, ಮೂಗು, ಬಾಯಿ, ಕಿವಿ, ಕೈ, ಕಾಲು ಹೊಂದಿರುವ ಒಬ್ಬ ಸಾಮಾನ್ಯ ಮನುಷ್ಯನೇ ಆಗಿದ್ದಾನೆ. ಸ್ನೇಹಿತರೆ, ನಿಮಗೆ ಏನಾದರೂ ಗೊಂದಲ ಮೂಡುತ್ತಿದ್ದರೆ ದಯವಿಟ್ಟು ಕಮೆಂಟ್ನಲ್ಲಿ ತಿಳಿಸಿ. ಸತ್ಯ ಎನಿಸಿದರೆ ಈ ಸತ್ಯಶೋಧನೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪ್ರತಿಯೊಂದು ವಿಡಿಯೋಗಳು ನೋಡಿ, ನಿಮ್ಮ ಎಲ್ಲ ಥರದ ಮಾನಸಿಕ ಕಾಯಿಲೆಗಳು ದೂರ ಮಾಡಿಕೊಳ್ಳಿ.